ಅಜಯ್ ಖಂಡಿತ ನಂಗೆ ಗೊತ್ತಿಲ್ಲ ಅಜಯ್. ಸುಮತಿ, ನನ್ನ ಸಹನೆ ಪರೀಕ್ಷೆ ಮಾಡಬೇಡಿ. ದಯವಿಟ್ಟು ಕೊಲೆಗಾರ ಯಾರು ಅಂತ ಹೇಳಿ. ಅವನಿಗೆ ನಾನು ಶಿಕ್ಷೆ ಕೊಡ್ತೀನಿ. ಪೊಲೀಸರು ಗೊತ್ತಾದ್ರೆ ಅವನ್ನ ತೆಗೆದು ಜೈಲಲ್ಲಿ ಹಾಕ್ಬಿಡ್ತಾರೆ. ಅವನಿಗೆ ನಾನೇ ಶಿಕ್ಷೆ ಕೊಡ್ಬೇಕು. ಅವನ ಚಿತ್ರ ಹಿಂಸೆ ಕೊಟ್ಟು ಕೊಟ್ಟು ಸಹಿಸ್ಬೇಕು. ಆಗ್ಲೇ ನಮ್ ಬಿಂದು ಆತ್ಮಕ್ಕೆ ಶಾಂತಿ ಸಿಗೋದು, ನನಗೂ ಸಮಾಧಾನ ಆಗೋದು. ದಯವಿಟ್ಟು ಹೇಳಿ ಅಜಯ್, ನೀನು ಯಾರೋ ಸುಳ್ಳು ಹೇಳಿದ್ದಾರೆ, ನಿಜವಾಗ್ಲೂ ನಂಗೆ ಗೊತ್ತಿಲ್ಲ. ಹೀಗೆ ಹೇಳ್ಬೇಕು ಅಂತ ಆ ಪೊಲೀಸ್ ಆಫೀಸರ್ ಹೇಳ್ಕೊಟ್ನ? ಅಜಯ್, ಯಾವ ಪೊಲೀಸು? ಏನ್ ಹೇಳ್ತಾ ಇದೀಯ ನೀನು? ಸುಮತಿ, ನೀವು ಬಹಳ ಚೆನ್ನಾಗಿ ನಡ್ಕಾಡ್ತೀರಾ. ನನ್ಗೆ ಬರ್ತಾರೋ ಕೋಪಕ್ಕೆ, ನಾನೇನ್ ಮಾಡ್ತೀನಿ ನನಗೆ ಗೊತ್ತಿಲ್ಲ. ಅಜಯ್, ನಾನಾಗಿ ನಿಮ್ ಹತ್ರ ಬಂದಾಗ ನೀವು ಕಣ್ಣೆತ್ತು ನೋಡ್ಲಿಲ್ಲ. ನೀವೇನು ಮಾಡಲ್ಲ ಅಂತ ನನಗೆ ಗೊತ್ತು. ಏನು ಮಾಡಕ್ಕಾಗಿದ್ಯಾ? ಅದು ಅವತ್ತಿನ ಅಜಯ್, ಇವತ್ತಿನ ಅಜಯ್, ಈ ಹೆಂಡತಿ ಕಳ್ಕೊಂಡಿರೋ ಅಜಯ್ ಏನ್ ಬೇಕಾದ್ರೂ ಮಾಡಕ್ ರೆಡಿ ಇದ್ದಾನೆ. ಆಯ್ತಾ, ಹೇಳು ಹೇಳೆ ಕಮಾಂಡರ್. ನನಗೆ ಗೊತ್ತಿಲ್ಲ ಅಜಯ್. ಹೇಳು ಅಜಯ್, ಪ್ಲೀಸ್ ಅಜಯ್, ನನಗೆ ಗೊತ್ತಿಲ್ಲ. ನನ್ನ ಕೆಟ್ಟ ಮಾಡ್ಬೇಡ, ಹೇಳು. ನನಗೆ ಗೊತ್ತಿಲ್ಲ. ಹೇಳ್ತೀಯೋ ಹೇಳಲು? ಹೇಳಲ್ಲ ಅಂದ್ರೆ ನನಗೆ ಗೊತ್ತಿಲ್ಲ ಅಜಯ್. ಸುಮತಿ ಅಂದ್ರೆ ನೀನೆ ತಾನೆ? ನಾನು ನೋಡಿಲ್ವ ನೀನು? ನಾನು ನೋಡಿಲ್ವ ನೀನು? ಇಲ್ಲ. ನಾಳೆ ಪೊಲೀಸ್ನವ್ರ ಹತ್ರ ಹೋಗಿ ಕೊಲೆಗಾರ ಯಾರು ಅಂತ ಹೇಳ್ತೀಯಂತೆ. ಅವತ್ತು ರಾತ್ರಿ ಬಿಂದು ಮನೆ ಹತ್ರ ಹೋಗಿದ್ ಯಾರು ಅನ್ನೋದನ್ನ ನೀನ್ ನೋಡಿದ್ಯಂತೆ. ಏಯ್, ಅವತ್ತು ರಾತ್ರಿ ಹೋಗಿದ್ದು ನಾನೇ ಕಣೆ. ಏಯ್, ನೀನು ಪೊಲೀಸ್ ತರ್ಗಿ ಇಟ್ಕೊಡ್ತೀಯ, ನನ್ನ ಬಗ್ಗೆನೇ ಹೇಳ್ತೀಯ. ನಿನ್ನ ಸಾಯಿಸ್ಬಿಡ್ತೀನಿ, ನಿನ್ನ ಉಳಿಸ್ಬೇಕಣ. ಅಜಯ್, ನೀನು ಯಾಕೆ ಎಲ್ಲ ಕೇಳಿಸ್ಕೊಂಡೆ ಅಂತ ಭಯ ಆಗ್ತಾ ಇದೆಯಾ? ನಂಗೆ ಗೊತ್ತಿದ್ದು ಕಣೋ, ಈ ಕೆಲಸ ನೀನೇ ಮಾಡಿರೋದು ಅಂತ. ಯಾವ ಕೆಲಸ? ಏಯ್, ಏನು ಗೊತ್ತಿಲ್ದಿರೋ ತರ ನಡ್ಕಾಡ್ಬೇಡ. ಅವತ್ತು ರಾತ್ರಿ ನನ್ನ ಮನೇಲಿ ಇಲ್ದೆ ಇರ್ಬೇಕಾದ್ರೆ ನಮ್ಮ ಮನೆಗೆ ಬಂದು ನನ್ನ ಬಿಂದುನ ನೀನೇ ಸಾಯಿಸಿದ್ಯಾ? ಒಪ್ಕೋ ಒಪ್ಕೋ, ಇಲ್ಲ ಅಂದ್ರೆ. ಅಜಯ್, ದಯವಿಟ್ಟು ನಾನು ಹೇಳೋದನ್ನ ಕೇಳು. ಏಯ್ ಹೇಳ, ಅದೇನ್ ಹೇಳ್ಬೇಕು ಅಂತಿದ್ಯಾ ಹೇಳು. ನಿನ್ ಕತೆ ಕೇಳಿ ಆಮೇಲೆ ನಿಂಗೊಂದು ಗತಿ ಕಾಣಿಸ್ತೀನಿ. ಹೇಳು. ಹೇಳ್ತೀನಿ ಅಜಯ್. ಅವತ್ ರಾತ್ರಿ ಪಾರ್ಟಿನಲ್ಲಿ ಮೋಹಿನಿ ಬಿಂದುಗೆ ಅವಮಾನ ಮಾಡಿದ್ಲು. ಬಿಂದು ಬೇಜಾರು ಮಾಡ್ಕೊಂಡು ಮನೆಗೆ ಹೋದ್ಲು. ಮೋಹಿನಿಗೆ ನಾನೇ ಹೊಡೆದು ಕಳಿಸ್ದೆ. ನನ್ನ ಮೂಡ್ ಅಪ್ಸೆಟ್ ಆಗಿ ಅಲ್ಲೇ ಕುಡಿತಾ ಕೂತ್ಕೊಂಡೆ. ಎಷ್ಟೊತ್ತು ಕುಡಿದ್ನೋ ನನಗೆ ಗೊತ್ತಿಲ್ಲ. ಏನ್ ಮೋಹಿನಿ, ನೀನ್ ನನ್ನ ಬಿಂದುಗೆ ಅವಮಾನ ಮಾಡ್ದೆಯಲ್ಲ ನೀನು. ನಿನ್ನ ಬಿಡಲ್ಲ ಕಣೆ, ಖಂಡಿತ ನಿನ್ನ ಬಿಡಲ್ಲ. ನೀನಾಗಿ ಅವಳ ಹತ್ರ ಬಂದು ಕ್ಷಮೆ ಕೇಳಬೇಕು. ಹಾಗೆ ಮಾಡ್ತೀನಿ, ಹಾಗೆ ಮಾಡ್ತೀನಿ. ವಾಚ್ಮ್ಯಾನ್, ವಾಚ್ಮ್ಯಾನ್ ಸಾ, ಏನ್ ಸಾ? ಹೋಗಿ ಡ್ರಿಂಕ್ಸ್ ತಗೊಂಡು ಬಾ. ಡ್ರಿಂಕ್ಸ್ ಎಲ್ಲ ಖಾಲಿ ಆಗ್ಬಿಡದ ಸಾ. ಬಾರ್ ಹೋಗಿ ತಗೊಂಡು ಬರೋ. ಇಷ್ಟೊತ್ನಾಗ ಯಾವ ಬಾರು ತೆಗ್ದಿರಲ್ಲ ಸಾ. ನನಗ್ ಗೊತ್ತು, ನಾನ್ ತರ್ತೀನಿ. ಆಫೀಸ್ ಕಾರ್ಕಿ ತಗೊಂಡ್ ಬಾ. ಆಯ್ತು ಸಾ, ಹೋಗ ಬೇಗ.
ಒನ್ ಮೋ. ಗೆಸ್ಟ್ ಹೌಸಿಂದ ಡ್ರಿಂಕ್ಸ್ ಹುಡುಕೊಂಡು ಬಾರಿಗೆ ಬಂದೆ. ನೀನಲ್ಲಿ ಕುಡಿತಾ ಕೂತಿದ್ದೆ. ಬಿಂದು ಹತ್ರ ಸಾರಿ ಕೇಳೋಕೆ ಇದೇ ಸರಿಯಾದ ಸಮಯ ಅಂತ ತಿಳ್ಕೊಂಡು ನೇರ ನಾನು ನಿಮ್ಮನೆಗೆ ಹೋದೆ. ಬಿಂದು ಮಲಗಿಬಿಟ್ಟಿದ್ಲು ಅಂತ ಕಾಣಿಸುತ್ತೆ. ನಾನು ಬಿಲ್ ಮಾಡಿದ್ರು ಅವಳು ಕೇಳಿಸ್ಲಿಲ್ಲ. ಇಷ್ಟೇ ಅಜಯ್ ನಡೆದಿದ್ದು. ಅವತ್ತು ರಾತ್ರಿ ನನಗೂ ಬಿಂದುಗೂ ಜಗಳ ಆಯ್ತು. ಅವಳು ಕೋಪಿಸ್ಕೊಂಡು ಮಾಡಿ ಮೇಲೆ ಹೋದ್ಲು. ನಾನು ಫ್ರೆಂಡ್ ಅವ್ರು ಲಾಕ್ ಮಾಡಿಕೊಂಡು ಬಾರ್ಗೆ ಹೋದೆ. ಚೇತನ್, ಪೊಲೀಸ್ ಆಫೀಸರ್ ಇರಬೇಕು. ಸುಮತಿ, ನಾವಿಬ್ರಿ ಇಲ್ಲಿರೋದು ದಯವಿಟ್ಟು ಹೇಳ್ಬೇಡ.